हेलो स्टूडेंट्स, वेलकम टू आर केमिस्ट्री। इवत्ती ना वीडियो हालो अल्केन एंड हालो अरीन। इली ब्रीफ आगे सिनॉप्सिस एक्सप्लेन माड़ी केलो इंपॉर्टेंट प्रॉब्लम ना सॉल्व मारतीनि। नन्न हेसरु रूबेन डिसोजा। नीवु ई चानेल ना फर्स्ट टाइम विजिट माड़िदल्ली आर केमिस्ट्री यूट्यूब चानेल ना आगे टेलीग्राम चानेल ना सब्सक्राइब माड़बेकंत रिक्वेस्ट माड़तीनि। हागेने आर केमिस्ट्री इंस्टाग्राम चानेल ना फॉलो माड़बेकु। Now, how to prepare the haloalkanes? There are different methods available. First method from alcohols, alcohol formula is ROH. So make is a PCl5, so you'll get RCl. Make is a thionyl chloride, SOCl2. Thionyl chloride is the presence of pyridine, so you get the alkyl chloride. Sulfur dioxide, HCl, is the gas liberated. HCl is a gas, sulfur is a gas, so we'll get a pure alkyl chloride. One of the best method to prepare alkyl chloride. Then with the PX3, give RX, okay, that is alkyl halide and orthophosphorus acid. Then a mixture of potassium iodide and orthophosphoric acid to prepare alkyl iodide. And the last one, you have got Lucas reagent, mixture of HCl mathe anhydride zinc chloride to prepare alkyl chloride. And the process is also known as the Grus process. Okay. Now second method is from alkene. From alkene you can prepare. Either you have to use Markovnikov's rule or anti-Markovnikov's rule. Not really. We have got alkene and HBr. Okay, H plus and Br minus. Positive part goes to that carbon of the double bond containing more number of hydrogen, and negative part goes to that carbon containing less number of hydrogen. So we are going to get Markovnikov product here. Now anti-Markovnikov rule is applicable only when there is a peroxide. And also remember the anti-Markovnikov rule is meant only for HBr in the presence of peroxide, not for Hi and not for the HCl. Okay, that you have to remember. Addition of HBr in the presence of peroxide resulting in anti-Markovnikov rule product called as the peroxide effect or also known as the Karst effect. Okay. The important reaction under haloalkene is the nucleophilic substitution reaction. Here we study two types of mechanism, SN1 and SN2 mechanism. Let us see the nucleophilic substitution reaction. The nucleophile is a negatively charged or contain lone pair, attack the carbon of the alkyl group and the halogen goes out. Correct? So we get the alkyl group attached with the NU. Correct? Now let us see some example. For example, if I get alkyl halide which reacts with the sodium hydroxide or potassium hydroxide, which is an aqueous medium, to give the alcohol ROH, and side product is sodium halide, right? So alkyl halide also reacts with the, so let me go for some important reaction, potassium cyanide, potassium plus cyanide minus. So it is ionic compounds, we get RCN, alkyl cyanide plus KX. But if we take silver cyanide, AgCN, between silver and carbon atom there is a covalent bond. So the nucleophilic center is nitrogen. Nitrogen will attack. So we'll get RNC plus AGX. Then repeat kobek. Okay. But the alkyl halide reacts with the potassium nitride. K plus NO2 minus in the breathe. Actually the K plus O minus N double bond. Okay. That means the nucleophilic center is a negative charge oxygen. It will give RONO plus KX. This is called the alkyl nitrite. Dekhi neltare alkyl nitrite anta heltare, alkyl nitrite. Now if I take alkyl halide with the silver nitrite, silver nitrite AgNO2 brithivi, actually the Ag attached the oxygen, attached nitrogen, attached the oxygen, correct? Oxygen kuda lone pair ide, nitrogen kuda lone pair ide, yavudu atom easily agi lone pair kodute? Between oxygen and nitrogen, which is less electronegative, nitrogen less electronegative adre adu easy agi lone pair anna, okay, donate madute, attack agide R group mele, X goes off, so we'll get na RNO2 barute. Okay, so we get a nitro compound and the side product is the silver halide. Clear aita? Right. Next important reaction, elimination reaction, which is also called as the T, hydrohalogenation reaction.
ಇದಕ್ಕೆ ಡಿಹೈಡ್ರೋ ಹಾಲೋಜಿನೇಷನ್ ಅಂತ ಕೂಡ ಇರ್ತಾರೆ. ಮತ್ತೆ ಆಲ್ಕೋಹಾಲಿಕ್ ಕೆಒಎಚ್ ಇಸ್ ನೋನ್ ಆಸ್ ದಿ ಡಿಹೈಡ್ರೋ ಹಾಲೋಜಿನೇಟಿಂಗ್ ಏಜೆಂಟ್ ಅಂಡ್ ದಿಸ್ ರಿಯಾಕ್ಟ್ಸ್ ಆಲ್ಸೋ ಗುಡ್ ಆಸ್ ದಿ ಬೀಟಾ ಎಲಿಮಿನೇಷನ್ ಅಂಡ್ ಬೀಟಾ ಎಲಿಮಿನೇಷನ್ ಅಲ್ಲಿ ಆಲ್ಕಿನ್ ಇಸ್ ದ ಪ್ರೊಡಕ್ಟ್. ಓಕೆ ಆಲ್ಕಿನ್ ಬರುತ್ತೆ, ದೇರ್ ಆರ್ ಡಿಫ್ರೆಂಟ್ ಎಸ್ ಆಲ್ಕಿನ್ ಫಾರ್ಮ್ ಬಟ್ ದ ಮೇಜರ್ ಪ್ರೊಡಕ್ಟ್ ಆಲ್ಕಿನ್ ಡಿಪೆಂಡ್ಸ್ ಆನ್ ದಿ ಝೇಟ್ ಸೇಫ್ ರೂಲ್. ಓಕೆ ಕ್ಯಾನ್ ಆಲ್ಸೋ ರೀಡ್ ಆನ್ ದಿ ಝೇಟ್ ಸೇಫ್ ರೂಲ್ ಅಂತ ಕೂಡ ಬರೀತಾರೆ. ಓಕೆ ನಾವು ವಾಟ್ ಇಸ್ ದಿಸ್ ಝೇಟ್ ಸೇಫ್ ರೂಲ್? ನಾವು ಅಕಾರ್ಡಿಂಗ್ ಟು ವಿಚ್ ಹೈಡ್ರೋಜನ್ ಈಸ್ ಎಲಿಮಿನೇಟೆಡ್ ಪ್ರಿಫರೆನ್ಷಿಯಲಿ ಫ್ರಮ್ ದಾಟ್ ಕಾರ್ಬನ್ ವಿಚ್ ಹ್ಯಾಸ್ ಲೆಸ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ ಅಂಡ್ ದಸ್ ಹೈಲಿ ಸಬ್ಸ್ಟಿಟ್ಯೂಟೆಡ್ ಆಲ್ಕೀನ್ ಈಸ್ ದ ಮೇಜರ್ ಪ್ರೊಡಕ್ಟ್. Suppose I take this compound carbon number 1, carbon number 2, carbon number 3, carbon number 4. This is a 2 bromo butane agate. 2 bromo butane agate. 2 bromo butane make is a alcoholic KOH. Enagutade HBr anna tegeyutte. Either carbon number 1 matte 2 inda hogutte athava 2 athava 3 inda hogutte HBr alwa. Aage enu matte either 2 butene or 1 butene. So 2 butene the major product because more number of alkyl groups on the doubly bonded. ಇಲ್ಲಿ ನೋಡಿ ಈಚೆ ಕಡೆ ಈಥಾಲ್ ಗ್ರೂಪ್ ಒಂದೇ ಆಲ್ಕೈಲ್ ಗ್ರೂಪ್ ಮತ್ತೆ ಇ ಸಿ ಎಚ್ ಕಡೆ ಮೇಲೆ ಯಾವ ಆಲ್ಕೈಲ್ ಗ್ರೂಪ್ ಕೂಡ ಇಲ್ಲ. ಮೋರ್ ನಂಬರ್ ಆಫ್ ಆಲ್ಕೈಲ್ ಗ್ರೂಪ್ ಮೋರ್ ಈಸ್ ದಿ ಸ್ಟೆಬಿಲಿಟಿ ಆಫ್ ದಿ ಆಲ್ಕೀನ್ ಫಾರ್ಮ್ ಅಂಡ್ ದಟ್ ಕ್ಯಾನ್ ಬಿ ಎಕ್ಸ್ಪ್ಲೇನ್ ಯೂಸಿಂಗ್ ಹೈಪರ್ ಕಾಂಜುಗೇಷನ್. ಓಕೆ ಹೈಪರ್ ಕಾಂಜುಗೇಷನ್ ಮುಖಾಂತರ ಅದರ ಸ್ಟೆಬಿಲಿಟಿಯನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗುತ್ತೆ. ಮತ್ತೆ ಇಲ್ಲಿ ಡಿಹೈಡ್ರೋ ಹಾಲೋಜಿನೇಟಿಂಗ್ ಆಗಬೇಕಿದ್ರೆ ಸೊ ಟರ್ಷರಿ ವಿಲ್ ಬಿ ರಿಯಾಕ್ಟಿಂಗ್ ಹೈಲಿ ಫಾಸ್ಟರ್ ಕಂಪೇರ್ ಟು ಸೆಕೆಂಡರಿ ಕಂಪೇರ್ ಟು ಪ್ರೈಮರಿ ಆಗುತ್ತೆ. ಓಕೆ ರೈಟ್. Now, first substitution reaction mechanism is SN1 mechanism. Substitution nucleophilic first order. One andre first order barutte. Ill eldu step irutte. So, basically tertiary compared to secondary compared to primary. Tertiary is highly react towards the SN1 reaction. Okay. Ill nodi. Tertiary butyl halide first is slow step. Carbocation agutte. This carbocation is the sp2 hybridized. Now, this sp2 carbon hybridized carbocation reacts to nucleophilic azide. Correct, reacting faster. So first step is the slow step, is also called RDS. Therefore, rate of the reaction depends on what? Rate of the reaction depends on the first step. But in the first step, you are going to only, okay, the alkyl halide. So there are no nucleophile in the first step. So to the power 1. Therefore, order of the reaction is equal to 1. Also, molecularity of the reaction is equal to 1. Okay? Second mechanism is the SN2 mechanism, substitution nucleophile second order. Okay? 2 bandhidele second order. ಇಲ್ಲಿ ಒನ್ ಸ್ಟೆಪ್ ಇದೆ, ಮೆನ್ಷನ್ ಮಾಡಿ ಕಂಟಿನ್ಯೂಸ್ ಒನ್ ಸ್ಟೆಪ್ ಇದೆ. ಓಕೆ ಇಲ್ಲಿ ನೋಡಿ ವಿ ಆರ್ ಗಾಟ್ ಓಕೆ ಇಯರ್ ಲೆಟ್ ಮೀ ಟೇಕ್ ಯಾ ದಿಸ್ ಒನ್ ಇಸ್ ಅ ಮಾಲಿಕ್ಯೂಲ್ ಸಿ ಎಚ್ 3 ಸಿ ಎಚ್ ಎಚ್ ಓಕೆ ಪ್ರೈಮರಿ ಇಸ್ಲಿ ರಿಯಾಸ್ ಕಂಪೇರ್ ಟು ಸೆಕೆಂಡರಿ ಕಂಪೇರ್ ಟು ಟರ್ಷರಿ. ಇಲ್ಲೇನಾಗ್ತದೆ ದಿ ನ್ಯೂಕ್ಲಿಯೋಫೈಲ್ ಝಡ್ ಓಕೆ ವಿಲ್ ಅಟ್ಯಾಕ್ ಫ್ರಮ್ ದಿ ಬ್ಯಾಕ್ ಸೈಡ್ ಅಪೋಸಿಟ್ ಆಫ್ ದಿ ಹಾಲೋಜಿನ್ ಆಟಮ್. ಕರೆಕ್ಟ್ ಆಗೇನಾಗ್ತದೆ ಝಡ್ ಬಾಂಡ್ ಕೂಡ ಇರುತ್ತೆ, ಎಕ್ಸ್ ಕೂಡ ಇರುತ್ತೆ. ಕರೆಕ್ಟ್ ಸೊ ಒಟ್ಟಿಗೆ ಎಷ್ಟಿದೆ, ಒಟ್ಟಿಗೆ 5 ಬಾಂಡ್ ಇದೆ ಕಾರ್ಬನ್ ನ ಮೇಲೆ. ಆದ್ರೆ ದಿಸ್ ಇಸ್ ಓನ್ ಆಸ್ ದಿ ಟ್ರಾನ್ಸಿಷನ್ ಸ್ಟೇಟ್. 5 ಬಾಂಡ್ ಇದೆ ಅದು ನಾಟ್ ಸ್ಟೇಬಲ್ ಅನ್ಸ್ಟೇಬಲ್, ದೇರ್ಫೋರ್ ಈಸಿಲಿ ಡಿಕಂಪೋಸಸ್. ಓಕೆ ಡಿಕಂಪೋಸ್ ಆಗ ಫಾಸ್ಟ್ ರಿಯಾಕ್ಷನ್ ಆಗುತ್ತೆ. ಕರೆಕ್ಟ್ ಇಂಟರ್ಮೀಡಿಯೇಟ್ ಅನ್ಸ್ಟೇಬಲ್. ಫಸ್ಟ್ ಸ್ಟೆಪ್ ಇದ ಸ್ಲೋ ಸ್ಟೆಪ್ ಆಗುತ್ತೆ ವಿಚ್ ಇಸ್ ಆರ್ ಡಿಎಸ್ ಸ್ಟೆಪ್. ಕರೆಕ್ಟ್ ಅಂದ್ರೆ ಇಲ್ಲಿ ದಿಸ್ ಇಸ್ ದ ಫಸ್ಟ್ ಮಾಲಿಕ್ಯೂಲ್, ದಿಸ್ ಇಸ್ ದ ಹೈಡ್ರಾಕ್ಸೈಡ್ ಆರ್ ದ ನ್ಯೂಕ್ಲಿಯರ್ ಸೆಕೆಂಡ್ ಮಾಲಿಕ್ಯೂಲ್. ದೇರ್ ಫೋರ್ ನಾ ಈಗ ಆರ್ಡರ್ ಬರೆಯುವಾಗ ಏನಾಗ್ತಿದ್ರೆ ದಿ ಆಲ್ಕಲ್ ಅಲೈಡ್ ಟು ದಿ ಪವರ್ 1 ಅಂಡ್ ದಿ nucleophile to the power 1 order is equal to 1 plus 1 is equal to 2. Therefore it is a SN2 mechanism. Okay, ill nodkolli SN2 mechanism rate of reaction depends on alkyl halide and the nucleophile both. Okay, iga kela problem solve madona. Illi kettidare Grignard reagent is not prepared in aqueous medium but prepared in ether medium because no Rx reacts the magnesium alva. Enagutte ಇಲ್ಲಿ ಈಥರ್ ಮೀಡಿಯಂ ಅಂತ ತೆಗೆದುಕೊಳ್ತೀವಿ, ಏನಾಗುತ್ತೆ ಆರ್ ಎಂ ಜಿ ಎಕ್ಸ್ ಆಗುತ್ತೆ. ಇದು ಆರ್ ಎಂ ಜಿ ಎಕ್ಸ್ ಇಸ್ ಗ್ರಿಗ್ನಾರ್ಡ್ ರೀಜನ್. ಕರೆಕ್ಟ್ ಅದನ್ನ ವಾಟರ್ ಅಲ್ಲಿ ಪ್ರಿಪೇರ್ ಮಾಡಲ್ಲ ಸಾಲ್ವೆಂಟ್ ಅಲ್ಲಿ. ಯಾಕೆಂದ್ರೆ ಆರ್ ಎಂ ಜಿ ಎಕ್ಸ್ ಅಂತ ಹೇಳುವಾಗ ಆರ್ ಇದು ನೆಗೆಟಿವ್ ಚಾರ್ಜ್, ಎಂ ಜಿ ಎಕ್ಸ್ ಇದು ಪಾಸಿಟಿವ್ ಚಾರ್ಜ್. ಓಕೆ ಮತ್ತೆ ಇಲ್ಲಿ ಎಸ್ರಿಕ್ ಹೈಡ್ರೋಜನ್ ಇದೆ. ಕರೆಕ್ಟ್ ವಾಟರ್ ಮೇಲೆ ಎಸ್ರಿಕ್ ಹೈಡ್ರೋಜನ್ ಇದೆ. ಏನಾಗ್ತದೆ ಆರ್ ಮೈನಸ್ ವಿಲ್ ಟೇಕ್ ಅಪ್ ದಟ್ ಎಚ್ ಪ್ಲಸ್, ಆಗೇನಾಗ್ತದೆ ಹೈಡ್ರೋ ಕಾರ್ಬನ್ ಆಗುತ್ತೆ ಮತ್ತೆ ಮೆಗ್ನೀಷಿಯಂ ಸಾಲ್ಟ್ ಬರುತ್ತೆ, ಮೆಗ್ನೀಷಿಯಂ ಎಕ್ಸ್ ಮತ್ತೆ ಓಎಚ್ ಸಾಲ್ಟ್ ಬರುತ್ತೆ. ಕರೆಕ್ಟ್ ಇದು ಹೈಡ್ರೋ ಕಾರ್ಬನ್ ಆಗುತ್ತೆ ಅಂದ್ರೆ ಅದು ಗ್ರಿಗ್ನಾರ್ಡ್ ರಿಯಜೆಂಟ್ ಆಗಿ ಉಳಿಯಲ್ಲ. ಅಂದ್ರೆ ನೇಚರ್ ಆಫ್ ಗ್ರಿಗ್ನಾರ್ ರಿಯಜೆಂಟ್ ಲಾ ಹೈಡ್ರೋ ಕಾರ್ಬನ್ ಆಗುತ್ತೆ ಅಂದ್ರೆ ರಿಯಾಕ್ಟ್ ಆಗಿ ಬಿಡುತ್ತೆ. ಓಕೆ ಸಾಲ್ವೆಂಟ್ ವಾಟರ್ ತೆಗೆದಂದ್ರೆ ಅದು ರಿಯಾಕ್ಟ್ ಆಗಿ ಹೈಡ್ರೋ ಕಾರ್ಬನ್ ಕೊಡುತ್ತೆ, ಅಂದ್ರೆ ಗ್ರಿಗ್ನಾರ್ಡ್ ರಿಯಜೆಂಟ್ ಪ್ರಿಪೇರ್ ಮಾಡ್ಲಿಕ್ಕೆ ಆಗಲ್ಲ. ಸೊ ದಿ ಆನ್ಸರ್ ಈಸ್ ಆಪ್ಷನ್ ನಂಬರ್ 1 ಆಗಿರುತ್ತೆ ಇಲ್ಲಿ. ಓಕೆ ಗ್ರಿಗ್ನಾರ್ ರಿಯಜೆಂಟ್ ರಿಯಾಕ್ಟ್ ದಿ ವಾಟರ್. ಓಕೆ
Question number 2. Tertiary alkyl halide practically inert to the substitution by SN2 mechanism. Tertiary alkyl halide and reno, okay, should be attached to the given carbonate, should be attached to the three different alkyl groups and halon is attached here. Okay. SN2 mechanism nucleophile should attack from the opposite side. Again, this RL bulky group agirute reactivity agala. It will prefer SN1 reaction. Or the SN1 reaction thara agirute. Okay. Ili SN2 reaction agala. Andre steric hindrance ide. Crowding of the atoms are there. This is known as the crowding of the atom. We call it the steric hindrance anta helutare. Okay. Question number 3 nodi. On reacting with treating mixture of two alkyl halides with the sodium metal in dry ether, 2 methyl propene is obtained. ಈ ಆಲ್ಕಲ್ ಹಲೈಡ್ ಅಂದ್ರೆ ಏನು ಓಕೆ ಗ್ರೀಕ್ ನಾ ಇದು ವರ್ಡ್ಸ್ ರಿಯಾಕ್ಷನ್ ಗೆ ಬರೀತೀವಲ್ಲ ಟೂ ಮೋಲ್ಸ್ ಆಫ್ ಸೋಡಿಯಂ ಮೆಟ ಏನು ಬರುತ್ತೆ ಅಂದ್ರೆ ನಮಗೆ ಆರ್ ಮತ್ತೆ ಆರ್ ಬರುತ್ತೆ ಮತ್ತೆ ಸೋಡಿಯಂ ಹಲೈಡ್ ಬರುತ್ತೆ ಕರೆಕ್ಟಾ ಅಂದ್ರೆ ಇವರು ಹೈಡ್ರೋಕಾರ್ಬನ್ ಕೊಟ್ಟಿದ್ದಾರೆ ಇದನ್ನ ಬ್ರೇಕ್ ಮಾಡಿ ನಮಗೆ ಆಲ್ಕಲ್ ಹಲೈಡ್ ಅನ್ನು ಫೈಂಡ್ ಔಟ್ ಮಾಡಬೇಕು ಇದು ಬೇರೆ ಬೇರೆ ಆಲ್ಕಲ್ ಹಲೈಡ್ ಆಗಿದ್ರೆ ಏನಾಗುತ್ತೆ ಆರ್ ಮತ್ತೆ ಆರ್ ಡ್ಯಾಶ್ ಬಂದ್ಬಿಡುತ್ತೆ ಇಲ್ಲಿ ನೋಡಿ ಟೂ ಮೀಥಾಲ್ ಪ್ರೊಪೇನ್ ಅಂದ್ರೆ ಕಾರ್ಬನ್ ನಂಬರ್ 1 ಕಾರ್ಬನ್ ನಂಬರ್ 2 ಕಾರ್ಬನ್ ನಂಬರ್ 3 ಪ್ರೊಪೇನ್ ಟೂ ಮೀಥಾಲ್ ಅಂದ್ರೆ ಸಿ ಎ 3 ಇಲ್ಲಿ ಬರಬೇಕು ಇಲ್ಲಿ ಸಿ ಎಚ್ 3 ಇಲ್ಲಿ ಸಿ ಎಚ್ 3 ಮತ್ತೆ ಇಲ್ಲಿ ಹೈಡ್ರೋಜನ್ ಬರುತ್ತೆ ಕರೆಕ್ಟಾ ಇದನ್ನ ಬ್ರೇಕ್ ಮಾಡಿ ಎಲ್ಲಾದ್ರೂ ಕಡೆದು ಬ್ರೇಕ್ ಮಾಡಿ ಏನಾಗ್ತದೆ ಎರಡು ಮಾಲಿಕ್ಯೂಲ್ ಮಾಡಿ ಎಚ್ ಸಿ ಸಿ ಎಚ್ 3 ಮತ್ತೆ ಸಿ ಎಚ್ 3 ಇಲ್ಲೇನೋ ಬ್ರೇಕ್ ಆಯ್ತು ಕರೆಕ್ಟಾ ನೆಕ್ಸ್ಟ್ ಒನ್ ಸಿ ಎಚ್ 3 ಇಲ್ಲಿ ಬ್ರೇಕ್ ಆಗಿಬಿಟ್ಟಿದೆ ಕರೆಕ್ಟಾ ಇಲ್ಲಿ ಆಪ್ಷನ್ ಅಲ್ಲಿ ಕ್ಲೋರೋ ಕೊಟ್ಟಿದೆ ಎಲ್ಲ ಕಡೆ ಅಂದ್ರೆ ಕ್ಲೋರಿನ್ ಇಂಟ್ರೊಡ್ಯೂಸ್ ಮಾಡಿ ಕ್ಲೋರಿನ್ ಇಂಟ್ರೊಡ್ಯೂಸ್ ಮಾಡಿ ಸಪೋಸ್ ಇದು ಗ್ರಿಗ್ನಾರ್ ರೇಂಜ್ ಆಗಬೇಕಿದ್ರೆ 2 ಮೋಲ್ ಸೋಡಿಯಂ ಮೆಟಲ್ ತೆಗೆದುಬಿಡ್ಬೇಕಿತ್ತಲ್ವಾ ಅಂದ್ರೆ ಏನಾಗ್ತಿತ್ತು ನಮಗೆ 2 ಮೋಲ್ಸ್ ಆಫ್ ಸೋಡಿಯಂ ಕ್ಲೋರೈಡ್ ಬಂದ್ಬಿಡುತ್ತಿತ್ತು ಅಂದ್ರೆ ಈ ಮಾಲಿಕ್ಯೂಲ್ ಏನಾಗ್ತದೆ ಕಾರ್ಬನ್ ನಂಬರ್ 1 ಕಾರ್ಬನ್ ನಂಬರ್ 2 ಕಾರ್ಬನ್ ನಂಬರ್ 3 ಕರೆಕ್ಟಾ ಲಾಂಗೆಸ್ಟ್ ಚೈನ್ ಅಂದ್ರೆ 2 ಕ್ಲೋರೋ ಪ್ರೊಪೇನ್ ಆಯ್ತು ಇದು 2 ಕ್ಲೋರೋ ಪ್ರೊಪೇನ್ ಆಯ್ತು ಇಲ್ಲಿ ಒಂದೇ ಕಾರ್ಬನ್ ಇದೆ ಅಂದ್ರೆ ಕ್ಲೋರೋ ಮೀಥೇನ್ ಆಗಬೇಕು ಅಲ್ವಾ ಕ್ಲೋರೋ ಮೀಥೇನ್ ಕರೆಕ್ಟಾ ಹಾಗಾದ್ರೆ ಆನ್ಸರ್ ಏನಾಗುತ್ತೆ 2 ಕ್ಲೋರೋ ಪ್ರೊಪೇನ್ ಅಂಡ್ ಮತ್ತೆ ಕ್ಲೋರೋ ಮೀಥೇನ್ ಕರೆಕ್ಟಾ ಫಸ್ಟ್ ಒನ್ ಇಸ್ ದಿ ಆನ್ಸರ್ ರೈಟ್ ನೆಕ್ಸ್ಟ್ ಕ್ವೆಶನ್ ಈಥೈಲ್ ಕ್ಲೋರೈಡ್ ಆನ್ ಹೀಟಿಂಗ್ ವಿತ್ ಸಿಲ್ವರ್ ಸೈನೈಡ್ ಫಾರ್ಮ್ಸ್ ಕಾಂಪೌಂಡ್ ಎಕ್ಸ್ ಆ ಕಾಂಪೌಂಡ್ ನ ಫಂಕ್ಷನ್ ಐಸೋಮರ್ ಬರೀಬೇಕು ಈಥೈಲ್ ಕ್ಲೋರೈಡ್ ಅಂದ್ರೆ ಸಿ ಟು ಎಚ್ ಫೈವ್ ಸಿ ಎಲ್ ಅಲ್ವಾ ಎಜಿ ಸಿ ನೊಟ್ಟಿಗೆ ರಿಯಾಕ್ಟ್ ಆಗ್ತದೆ ನೋಡಿ ಸಿಲ್ವರ್ ಸೈನೈಡ್ ಇದ ಕೋವಲೆಂಟ್ ಬಾಂಡ್ ನೈಟ್ರೋಜನ್ ಅಟ್ಯಾಕ್ ಮಾಡುತ್ತೆ ಕರೆಕ್ಟಾ ಆಗ ಏನಾಗ್ತದೆ ಅಂದ್ರೆ ಸಿ ಟು ಎಚ್ ಫೈವ್ ಎನ್ ಸಿ ಆಗಬೇಕು ಐಸೋಸೈನೈಡ್ ಮತ್ತೆ ಸಿಲ್ವರ್ ಕ್ಲೋರೈಡ್ ದ ಸೈಡ್ ಪ್ರಾಡಕ್ಟ್ ಕರೆಕ್ಟಾ ಈ ಕಾಂಪೌಂಡ್ ಎಕ್ಸ್ ಇದರದ ಫಂಕ್ಷನ್ ಐಸೋಮರ್ ಬರೀಬೇಕು ಏನ್ ಮಾಡ್ಬೇಕು ಇಲ್ಲಿ ಇರೋದು ಐಸೋಸೈನೈಡ್ ನಮ್ಗೆ ಬರೋದು ಈಗ ಒಂದೇ ಆಪ್ಷನ್ ಇಲ್ಲಿ ಸೈನೈಡ್ ಬರೀಬೇಕಷ್ಟೇ ಓಕೆ ಈಥೈಲ್ ಸೈನೈಡ್ ಇಸ್ ಅ ಫಂಕ್ಷನ್ ಐಸೋಮರ್ ದಿಸ್ ಇಸ್ ದ ಐಸೋಸೈನೈಡ್ ಮತ್ತೆ ಇದು ಸಿ ಎನ್ ಅಂದ್ರೆ ದಿಸ್ ಇಸ್ ಜಸ್ಟ್ ಸೈನೈಡ್ ಆಯ್ತಾ ಸೈನೈಡ್ ದೀಸ್ ಟು ಆರ್ ಫಂಕ್ಷನ್ ಐಸೋಮರ್ ಸೊ ಈಥೈಲ್ ಸೈನೈಡ್ ಶುಡ್ ಬಿ ದಿ ಆನ್ಸರ್ ಆಪ್ಷನ್ ನಂಬರ್ 3 ಆಗುತ್ತೆ ಕ್ವೆಶನ್ ನಂಬರ್ 5 ಕ್ಯಾಟಲಿಸ್ಟ್ ಯೂಸ್ ಇನ್ ದ ಪ್ರಿಪರೇಷನ್ ದಿ ಆಲ್ಕೈಲ್ ಕ್ಲೋರೈಡ್ ಬೈ ದಿ ಆಕ್ಷನ್ ಆಫ್ ಡ್ರೈ ಎಚ್ ಸಿ ಎಲ್ ಅಂಡ್ ಆಲ್ಕೋಹಾಲ್ ಆಲ್ಕೋಹಾಲ್ ಪ್ಲಸ್ ಡ್ರೈ ಎಚ್ ಸಿ ಎಲ್ ಯು ಹ್ಯಾವ್ ಟು ಮೇಕ್ ಯೂಸ್ ಆಫ್ ಆನ್ ಹೈಡ್ರಾಜಿಂಗ್ ಕ್ಲೋರೈಡ್ ಟು ಗಿವ್ ಆಲ್ಕೈಲ್ ಕ್ಲೋರೈಡ್ ಅಂಡ್ ವಾಟರ್ ದಿಸ್ ಮಿಕ್ಸ್ಚರ್ ಇಸ್ ಕೊಳ ಲುಕಾಸ್ ರಿಯೇಜೆಂಟ್ ಅಲ್ವಾ ಇದು ಲುಕಾಸ್ ರಿಯೇಜೆಂಟ್ ರೈಟ್ ಸೊ ಲುಕಾಸ್ ರಿಯೇಜೆಂಟ್ ನೆನ್ಪಿಟ್ಕೋಬೇಕು ಸೊ ದಿ ಆನ್ಸರ್ ಇಸ್ ಆಪ್ಷನ್ ನಂಬರ್ ಬಿ ಆನ್ ಹೈಡ್ರಾಜಿಂಗ್ ಕ್ಲೋರೈಡ್ ಆಗುತ್ತೆ ಕ್ವೆಶನ್ ನಂಬರ್ 6 ಆರ್ ಎಕ್ಸ್ ಇಸ್ ಮೇಡ್ ಟು ರಿಯಾಕ್ಟ್ ಟು ದಿ ಪೊಟ್ಯಾಸಿಯಂ ಸೈನೈಡ್ ಕೆ ಪ್ಲಸ್ ಎನ್ ಮೈನ್ ಅಂದ್ರೆ ಇದೇನಾಗಬೇಕು ಆರ್ ಸಿ ಎನ್ ಆಗಬೇಕು ಕರೆಕ್ಟಾ ದೆನ್ ಡೈಲ್ಯೂಟೆಡ್ ಸಿ ಎಲ್ ಏನಾಗ್ತಂದ್ರೆ ಆರ್ ಸಿ ಎನ್ ಡೈಲ್ಯೂಟೆಡ್ ಸಿ ಎಲ್ ಅಂತ ಹೇಳುವಾಗ ಅಲ್ಲಿ ವಾಟರ್ ಇದೆ ಆಸಿಡ್ ಹೈಡ್ರಾಲಿಸಿಸ್ ಅಂತ ಬರುತ್ತೆ ಓಕೆ ಏನ್ ಮಾಡ್ಬೇಕು ಈ ಬಾಂಡ್ ಅನ್ನ ಬ್ರೇಕ್ ಮಾಡಬೇಕು ವಾಟರ್ ಮಾಲಿಕ್ಯೂಲ್ ನಾನು ಎರಡು ಸಲ ಬರೀತೀನಿ ಈಗ ಒಂದು ಎಚ್ ಓ ಎಚ್ ಅಂತ ಬರೀತೀನಿ ಓಕೆ ಅಥವಾ ನೀಸ್ ಓ ಎಚ್ ಮತ್ತೆ ಎಚ್ ಹೀಗೆ ಬರೀತೀನಿ ಕರೆಕ್ಟಾ ರೈಟ್ ಇದನ್ನ ಹೀಗೆ ಮಾಡಿ ಆಕ್ಸಿಜನ್ ಇಲ್ಲಿ ಹಾಕಿ ಎರಡು ಹೈಡ್ರೋಜನ್ ಈಚೆಗಡೆ ಹಾಕಿ ಎರಡು ಹೈಡ್ರೋಜನ್ ಈಚೆಗಡೆ ಹಾಕಿ ಓಕೆ ಸೊ ಟೂ ವಾಟರ್ ಮಾಲಿಕ್ಯೂಲ್ ಫಾರ್ ದ ಸೇಕ್ ಆಫ್ ಸಿಂಪ್ಲಿಸಿಟಿ ನಾನು ಹೀಗೆ ಬರೆಯೋದು ಟೂ ವಾಟರ್ ಮಾಲಿಕ್ಯೂಲ್ ಅಂದ್ರೆ ಇಲ್ಲಿ ಏನಾಗುತ್ತೆ ಆರ್ ಸಿ ಓ ಎಚ್ ಆಗುತ್ತೆ ಇನ್ನೊಂದು ಮಾಲಿಕ್ಯೂಲ್ ಅಮೋನಿಯಾ ಆಗುತ್ತೆ ಕರೆಕ್ಟಾ ರೈಟ್ ಈ ಅಮೋನಿಯಾ ಮಾಲಿಕ್ಯೂಲ್ ಅಂದ್ರೆ ಸೈನೈಡ್ ಬಂದ್ಬಿಟ್ಟಿದೆ ಕರೆಕ್ಟಾ ಅಮೋನಿಯಾ ಮತ್ತೆ ಕಾರ್ಬಾಕ್ಸಿಲಿಕ್ ರಿವರ್ಸ್ ರಿಯಾಕ್ಷನ್ ಮಾಡುವಾಗ ಸೊ ಸೈನೈಡ್ಸ್ ಆನ್ ಹೈಡ್ರಾಲಿಸ್ ಗಿಸ್ ಕಾರ್ಬಾಕ್ಸಿಲಿಕ್ ಆಸಿಡ್ ಓಕೆ ಕಂಪ್ಲೀಟ್ ಹೈಡ್ರಾಲಿಸ್ ವಿತ್ ಕಾರ್ಬಾಕ್ಸಿಲಿಕ್ ಆಸಿಡ್ ಥರ್ಡ್ ಒನ್ ಇಸ್ ದಿ ಆನ್ಸರ್ ಓಕೆ ಕ್ವೆಶನ್ ನಂಬರ್ 7 ವಿಚ್ ಆಫ್ ದಿ ಫಾಲೋವಿಂಗ್ ಇಸ್ ಅ ಟ್ರೂ ಇನ್ ಕೇಸ್ ಆಫ್ ಆಲ್ಕೈಲ್ ಹಲೈಡ್ಸ್ ಆಲ್ಕೈಲ್ ಹಲೈಡ್ಸ್ ಅನ್ನುವಾಗ ಕಾರ್ಬನ್ ಮತ್ತೆ ಹಾಲೋಜನ್ ಬಾಂಡ್ ಇರುತ್ತೆ ಕರೆಕ್ಟಾ ಹಾಲೋಜನ್ ಇಸ್ ಎಲೆಕ್ಟ್ರೋ ನೆಗೆಟಿವ್ ಅಂದ್ರೆ ನೆಗೆಟಿವ್ಲಿ ಚಾರ್ಜ್ ಹಾಲೋಜನ್ ಅಂಡ್ ಕಾರ್ಬನ್ ಗೆಟ್ ಪಾಸಿಟಿವ್ ಚಾರ್ಜ್ ಅಂದ್ರೆ ಇದು ಪೊಲಾರ್ ನೇಚರ್ ಆಗುತ್ತೆ ಪ್ಲಸ್ ಮತ್ತೆ ಮೈನಸ್ ಇರುವಾಗ ಓಕೆ ಅಕ್ರಾಸ್ ದಿ ಬಾಂಡ್ ಅದು ಪೊಲಾರ್ ಮಾಲಿಕ್ಯುಲ್ ಆಗುತ್ತೆ ಸೊ ದೇ ಆರ್ ಪೊಲಾರ್ ಇನ್ ನೇಚರ್ ಕರೆಕ್ಟ್
ನಾವು ಅದೇ ಗಿವನ್ ಹೈಡ್ರೋಜನ್ ಬಾಂಡ್ ಇಟ್ ಕ್ಯಾನ್ ಫಾರ್ಮ್ ಹೈಡ್ರೋಜನ್ ನೋ ಹೈಡ್ರೋಜನ್ ಬಾಂಡ್ ಆಗಬೇಕಿದ್ರೆ ಹೈಡ್ರೋಜನ್ ಆಕ್ಸಿಜನ್ ಮೇಲೆ ಇರಬೇಕು ಅಥವಾ ನೈಟ್ರೋಜನ್ ಮೇಲೆ ಇರಬೇಕು ಅಥವಾ ಫ್ಲೂರಿನ್ ಮೇಲೆ ಇರಬೇಕು ಹೀಗೆ ಓಕೆ ದ ತ್ರೀ ಮೋಸ್ಟ್ ಎಲೆಕ್ಟ್ರೋನೆಗೆಟಿವ್ ಎಲಿಮೆಂಟ್ ಇನ್ ದ ಪಿರಿಯಾಡಿಕ್ ಟೇಬಲ್ ಕ್ಯಾನ್ ಫಾರ್ಮ್ ಹೈಡ್ರೋಜನ್ ಬಾಂಡಿಂಗ್ ಹೈಡ್ರೋಜನ್ ಬಾಂಡಿಂಗ್ ಫಾರ್ಮ್ ಆಗಲ್ಲ ಹೈಡ್ರೋಜನ್ ಬಾಂಡಿಂಗ್ ಫಾರ್ಮ್ ಆಗದಿದ್ರೆ ದೇ ಆರ್ ಇನ್ಸಾಲ್ಬಲ್ ಇನ್ ವಾಟರ್ ಸಾಲ್ಬಲ್ ಅಲ್ಲ ಇನ್ಸಾಲ್ಬಲ್ ಆಗಬೇಕು ದೇ ಡು ನಾಟ್ ಅಂಡರ್ಗೋ ಅಡಿಷನ್ ರಿಯಾಕ್ಷನ್ ಯಾವ ರಿಯಾಕ್ಷನ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ದ ಇಂಪಾರ್ಟೆಂಟ್ ರಿಯಾಕ್ಷನ್ ಇದೆ ಓಕೆ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಹಾಗಾದ್ರೆ ಆನ್ಸರ್ ಯಾವುದು ಆಪ್ಷನ್ ನಂಬರ್ ಒನ್ ನೆಕ್ಸ್ಟ್ ಕ್ವೆಶನ್ ದ ಬೆಸ್ಟ್ ಮೆಥಡ್ ಫಾರ್ ದಿ ಕನ್ವರ್ಷನ್ ಆಲ್ಕೋಹಾಲ್ ಇನ್ ಟು ಅಲ್ಕೈಲ್ ಕ್ಲೋರೈಡ್ ಇಸ್ ಆರ್ ಓ ಎಚ್ ಓಕೆ ಸಿನಾಪ್ಸಿಸ್ ಡಿಸ್ಕಸ್ ಮಾಡಿದ್ದೀನಿ ಥಯೋನಿಲ್ ಕ್ಲೋರೈಡ್ ಅನ್ನು ಯೂಸ್ ಮಾಡಿದ್ರೆ ಆರ್ ಸಿ ಎಲ್ ಬರುತ್ತೆ ಸೈಡ್ ಪ್ರಾಡಕ್ಟ್ ಏನಾಗಿರುತ್ತೆ ಸಲ್ಫರ್ ಡೈಆಕ್ಸೈಡ್ ಗ್ಯಾಸ್ ಆವಿಯಾಗಿ ಹೋಗುತ್ತೆ ಮತ್ತೆ ಎಚ್ ಸಿ ಎಲ್ ಬಿಸಿ ಮಾಡುವಾಗ ಕೂಡ ಗೇಷಸ್ ಆಗಿ ಕನ್ವರ್ಟ್ ಆಗಿ ಹೋಗುತ್ತೆ ಅಂದ್ರೆ ಅಲ್ಲಿ ಏನು ಉಳಿಯುದು ಆರ್ ಸಿ ಎಲ್ ಉಳಿಯುದು ಅಂದ್ರೆ ಒಂದೇ ಪ್ರಾಡಕ್ಟ್ ಉಳಿತದೆ ದಟ್ ದ ಬೆಸ್ಟ್ ಮೆಥಡ್ ಮತ್ತೆ ಓಕೆ ಸೊ ವಾಟ್ ಇಸ್ ದಿ ಆಪ್ಷನ್ ನಂಬರ್ ಆಪ್ಷನ್ ನಂಬರ್ ಇಸ್ ಸೆಕೆಂಡ್ ಒನ್ ಇಸ್ ದಿ ಆನ್ಸರ್ ಇಯರ್ ಕ್ಲಿಯರ್ ಕ್ವೆಶನ್ ನಂಬರ್ ನೈನ್ ಈ ರಿಯಾಕ್ಷನ್ ಅಲ್ಲಿ ಪ್ರಾಡಕ್ಟ್ ಡಿ ಕೇಳಿದ್ದಾರೆ ಏನ್ ಮಾಡ್ತೀರಿ ಈಥೈಲ್ ಬ್ರೊಮೈಡ್ ಇದೆ ಎಕ್ವಿಯಸ್ ಕೆಎಚ್ ನೆನ್ಪಿಡಿ ಎಕ್ವಿಯಸ್ ಕೆಎಚ್ ಎಕ್ವಿಯಸ್ ಕೆಎಚ್ ಎಕ್ವಿಯಸ್ ಎನ್ಎಚ್ ಬರುವಾಗ ನ್ಯೂಕ್ಲಿಯರ್ಲಿ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಂದ್ರೆ ಏನಾಗ್ತದೆ ಎ ಇಸ್ ಸಿ ಎಚ್ ತ್ರೀ ಸಿ ಎಚ್ ಟು ಎಚ್ ಆಯ್ತಾ ಕರೆಕ್ಟಾ ಕೆ ಪ್ಲಸ್ ಓ ಎಚ್ ಮೈನಸ್ ರೈಟ್ ಇವ್ ಆಲ್ಕೋಹಾಲಿಕ್ ಕೆಎಚ್ ಆದ್ರೆ ಏನಾಗ್ತಿತ್ತು ಡಿ ಹೈಡ್ರೋ ಹಾಲೋಜಿನ್ ಆಗ್ತಿತ್ತು ಪೊಟ್ಯಾಶ್ ಪರಮಾಣು ಸ್ಟ್ರಾಂಗೆಸ್ಟ್ ಆಕ್ಸಿಡೈಸಿಂಗ್ ಏಜೆಂಟ್ ಇದೇನು ಆಲ್ಕೋಹಾಲ್ ಸ್ಟ್ರಾಂಗೆಸ್ಟ್ ಆಕ್ಸಿಡೈಸಿಂಗ್ ಏಜೆಂಟ್ ಇರುವಾಗ ಎಲ್ಲ ಆಲ್ಕೋಹಾಲ್ ಕಾರ್ಬಾಕ್ಸಿಲಿಕ್ ಆಸಿಡ್ ಆಗ್ತದೆ ಕರೆಸ್ಪಾಂಡಿಂಗ್ ಕಾರ್ಬಾಕ್ಸಿಲಿಕ್ ಆಸಿಡ್ ದ ಸೇಮ್ ನಂಬರ್ ಆಫ್ ಕಾರ್ಬನ್ ಆಟಮ್ ಕಾರ್ಬನ್ ಆಟಮ್ ಸೇಮ್ ಇರಬೇಕು ಸೊ ಎಸಿಟಿಕ್ ಆಸಿಡ್ ಆಗುತ್ತೆ ಮತ್ತೆ ಅಮೋನಿಯಾ ರಿಯಾಕ್ಟ್ ಆಗಬೇಕು ಅಮೋನಿಯಾ ಇಸ್ ಅ ಬೇಸ್ ಮತ್ತೆ ಕಾರ್ಬಾಕ್ಸಿಲಿಕ್ ಆಸಿಡ್ ಇದೆ ಏನಾಗ್ತದೆ ಮತ್ತೆ ಅಲ್ಲಿ ಬಿಸಿ ಮಾಡಿದ್ರೆ ಡೆಲ್ಟಾ ಸೈನ್ ಕೊಟ್ಟಿದ್ದಾರೆ ಫಸ್ಟ್ ಏನಾಗ್ತದೆ ಸಿ ಎಚ್ ತ್ರೀ ಸಿ ಓ ಎನ್ ಎಚ್ ಫೋರ್ ಆಗುತ್ತೆ ಕರೆಕ್ಟ್ ಅಮೋನಿಯಂ ಸಾಲ್ಟ್ ಆಗಿಬಿಡುತ್ತೆ ಅಮೋನಿಯಂ ಸಾಲ್ಟ್ ಆಗಿಬಿಡುತ್ತೆ ಅದನ್ನು ಬಿಸಿ ಮಾಡುವಾಗ ಏನಾಗ್ತದೆ ಇಟ್ ವಿಲ್ ಲೂಸ್ ವಾಟರ್ ಮಾಲಿಕ್ಯೂಲ್ ಸೊ ವಿಲ್ ಗೆಟ್ ಅಮೈಡ್ ಸಿ ಎಚ್ ತ್ರೀ ಸಿ ಓ ಎನ್ ಎಚ್ ಟು ಬರುತ್ತೆ ಓಕೆ ದಟ್ ಈಸ್ ಸಿ ಆಪ್ಷನ್ ದಟ್ ಈಸ್ ಸಿ ಇದೆ ಓಕೆ ಮತ್ತೆ ಅಲ್ಲಿ ಬ್ರೋಮಿನ್ ಮತ್ತೆ ಆಲ್ಕಲ್ ಯೂಸ್ ಮಾಡ್ತಾರೆ ಆಲ್ಕಲ್ ಅಂದ್ರೆ ಪೊಟ್ಯಾಶಿಯಂ ಹೈಡ್ರಾಕ್ಸ್ ಇರ್ಬೋದು ಅಥವಾ ಸೋಡಿಯಂ ಹೈಡ್ರಾಕ್ಸ್ ಕೂಡ ಇರ್ಬೋದು ಇಲ್ಲಿ ಅಮೈಡ್ ಇದೆ ಇಲ್ಲಿ ಬ್ರೋಮಿನ್ ಇದೆ ಇದು ಅಮೈನ್ ರಿಯಾಕ್ಷನ್ ಬರುತ್ತೆ ಅಮೈನ್ ಚಾಪ್ಟರ್ ಅಲ್ಲಿ ಬರುತ್ತೆ ದಿಸ್ ಇಸ್ ಓನ್ ದಿ ಹಾಫ್ಮ್ಯಾನ್ ಬ್ರೋಮೈಡ್ ರಿಯಾಕ್ಷನ್ ಹಾಫ್ಮ್ಯಾನ್ ಬ್ರೋಮಮೈಡ್ ರಿಯಾಕ್ಷನ್ ಬರುತ್ತೆ ಓಕೆ ಹಾಫ್ಮ್ಯಾನ್ ಬ್ರೋಮಮೈಡ್ ರಿಯಾಕ್ಷನ್ ಅಂತ ಕರೀತಾರೆ ಇದಕ್ಕೆ ಹಾಫ್ಮ್ಯಾನ್ ಬ್ರೋಮೈಡ್ ರಿಯಾಕ್ಷನ್ ಓಕೆ ಏನಾಗ್ತಂದ್ರೆ ಹಾಫ್ಮ್ಯಾನ್ ಬ್ರೋಮೈಡ್ ರಿಯಾಕ್ಷನ್ ಅಲ್ಲಿ ಈ ಸಿಓ ಗ್ರೂಪ್ ವಿಲ್ ಬಿ ಲಾಸ್ಟ್ ಆಸ್ ಕಾರ್ಬೋನೇಟ್ ಆಗಿರುತ್ತೆ ಕಾರ್ಬೋನೇಟ್ ಆಯ್ತಾರೆ ಪೊಟ್ಯಾಶಿಯಂ ಕಾರ್ಬೋನೇಟ್ ಸೋಡಿಯಂ ಕಾರ್ಬೋನೇಟ್ ಅಂದ್ರೆ ಅಲ್ಲಿ ಉಳಿದೇನಂದ್ರೆ ಸಿ ಎಚ್ ತ್ರೀ ಎನ್ ಎಚ್ ಉಳಿತೆ ಅಂದ್ರೆ ಪ್ರೈಮರಿ ಅಮೈನ್ ಸಿಕ್ಬಿಡುತ್ತೆ ಓಕೆ ಹಾಗಾದ್ರೆ ಆನ್ಸರ್ ಯಾವುದು ಆನ್ಸರ್ ಇಸ್ ಆಪ್ಷನ್ ನಂಬರ್ ತ್ರೀ ಆಗುತ್ತೆ ಓಕೆ ಕ್ವೆಶನ್ ನಂಬರ್ ಟೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಫಾರ್ಮ್ಸ್ ಪ್ರೊಪೇನ್ ನೈಟ್ರೈಲ್ ಆಸ್ ದ ಮೇಜರ್ ಪ್ರೊಡಕ್ಟ್ ಪ್ರೊಪೇನ್ ನೈಟ್ರೈಲ್ ಅಂದ್ರೆ ಕಾರ್ಬನ್ ನಂಬರ್ ಒಂದು ಕಾರ್ಬನ್ ನಂಬರ್ ಟು ಕಾರ್ಬನ್ ನಂಬರ್ ತ್ರೀ ಪ್ರೊಪೇನ್ ನೈಟ್ರೈಲ್ ಅಂದ್ರೆ ನೈಟ್ರೋಜನ್ ಈ ನೈಟ್ರೈಲ್ ಇದ ಐಯುಪಿಎಸ್ ನೇಮ್ ಇದ್ರೆ ಕಾಮನ್ ನೇಮ್ ಅಂದ್ರೆ ಸಯನೈಡ್ ಆಗಿರುತ್ತೆ ಆಕ್ಚುಲಿ ಅಂದ್ರೆ ನಾವು ಇಲ್ಲಿ ಸಯನೈಡ್ ಅನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ರೆ ಇಲ್ಲಿ ಸಿ ಎಚ್ ತ್ರೀ ಆಗುತ್ತೆ ಇದು ಸಿ ಎಚ್ ಟು ಆಗುತ್ತೆ ಸಿ ಎನ್ ಆಗುತ್ತೆ ಓಕೆ ನಾವು ಫಸ್ಟ್ ಒಂದು ಇದ್ರಲ್ಲಿ ಫಸ್ಟ್ ಆಪ್ಷನ್ ಏನಾಗ ಕೊಟ್ಟಿದ್ದಾರೆ ಇಲ್ಲಿ ಸಿ ಎಚ್ ತ್ರೀ ಸಿ ಎಚ್ ಟು ಬಿ ಆರ್ ಕೊಟ್ಟಿದ್ದಾರೆ ಅಲ್ವಾ ಪ್ಲಸ್ ಕೆ ಸಿ ಎನ್ ಕೆ ಪ್ಲಸ್ ಮತ್ತೆ ಸಿ ಎನ್ ಮೈನಸ್ ನ್ಯೂಕ್ಲಿಯರ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಕರೆಕ್ಟಾ ಸೊ ಸಿ ಎಚ್ ತ್ರೀ ಸಿ ಎಚ್ ಟು ಸಿ ಎನ್ ಬರುತ್ತೆ ಕರೆಕ್ಟಾ ಎರಡು ಕೂಡ ಮ್ಯಾಚ್ ಆಗುತ್ತೆ ಇಲ್ಲಿ ಕರೆಕ್ಟಾ ಸೊ ಆನ್ಸರ್ ಇಸ್ ಆಪ್ಷನ್ ನಂಬರ್ ಒನ್ ಆಗುತ್ತೆ ಇಲ್ಲಿ ಪ್ರೊಪೈಲ್ ಬ್ರೋಮೈಡ್ ಅಂತ ಹೇಳುವಾಗ ಇಲ್ಲಿ ಕೆ ಸಿ ಎನ್ ಕೂಡ ಇದೆ ನಾಲ್ಕು ಕಾರ್ಬನ್ ಬರುತ್ತೆ ಇಲ್ಲಿ ಮೂರು ಕಾರ್ಬನ್ ಮಾತ್ರ ಬೇಕು ಕರೆಕ್ಟಾ ಪ್ರೊಪೈಲ್ ಬ್ರೋಮೈಡ್ ಮತ್ತೆ ಎ ಜಿ ಸಿ ಎನ್ ಮಾಡುವಾಗ ಐಸೋಸಯಾನಿಡ್ ಬರುತ್ತೆ ಕರೆಕ್ಟಾ ಕಾಂಪೌಂಡ್ ಆರ್ ಎನ್ ಸಿ ಬರುತ್ತೆ ಕರೆಕ್ಟಾ ಎ ಜಿ ಸಿ ಎನ್ ಮತ್ತೆ ಎ ಜಿ ಸಿ ಎನ್ ಮೇಲೆ ಸಯಾನೈಡ್ ಬರಲ್ಲ ಸೊ ತ್ರೀ ಅಂಡ್ ಫೋರ್ ಲಿಟ್ಲಿ ನಾಟ್ ದಿ ಆನ್ಸರ್ ಸೊ ಆನ್ಸರ್ ಇಸ್ ಆಪ್ಷನ್ ನಂಬರ್ ಒನ್ ಆಗಿದೆ ಕ್ವೆಶನ್ ನಂಬರ್ ಇಲೆವೆನ್ ವಿಚ್ ಆಫ್ ದಿ ಫಾಲೋಯಿಂಗ್ ಇಸ್ ನಾಟ್ ಟ್ರೂ ಇನ್ ಕೇಸ್ ಆಫ್ ಹೈಡ್ರಾಲ್ ಟರ್ಷಿಯರಿ ಬ್ಯೂಟೈಲ್ ವಿತ್ ದಿ ಎಕ್ವಿಯಸ್ ಎನ್ ಓ ಎಚ್ ಎನ್ ಓ ಎಚ್ ಅಲ್ಲಿ ಇದು ನ್ಯೂಕ್ಲಿಯೋಫೈಲ್ ಕರೆಕ್ಟ್ ಅಲ್ವಾ ಎಕ್ವಿಯಸ್ ಎನ್ ಓ ಎಚ್ ಇರುವಾಗ ನ್ಯೂಕ್ಲಿಯೋಫೈಲ್ ಆಗಿರುತ್ತೆ ಕರೆಕ್ಟಾ ಇಲ್ಲಿ ಟರ್ಷರಿ ಬ್ಯೂಟೈಲ್ ಬ್ರೋಮೈಡ್ ಇದೆ ಟರ್ಷರಿ ಆಲ್ಕೈಲ್ ಅಲೈಡ್ ಆಗಿರುತ್ತೆ ಕರೆಕ್ಟ್ ಟರ್ಷರಿ ಆಲ್ಕೈಲ್ ಇರುವಾಗ ಅದು ಎಸ್ ಎನ್ ಒನ್ ಮೆಕ್ಯಾನಿಸಮ್ ಆಗುತ್ತೆ ಸೊ ಫಸ್ಟ್ ಆಪ್ಷನ್ ಇಸ್ ಕರೆಕ್ಟ್ ಇಂಟರ್ಮಿಡಿಯೇಟ್ ಎಸ್ ಎನ್ ಒನ್ ಮೆಕ್ಯಾನಿಸಮ್ ಅಲ್ಲಿ ಇಂಟರ್ಮಿಡಿಯೇಟ್ ಯಾವ್ದು ಇರುತ್ತೆ ಕಾರ್ಬೋಹೈಡ್ರೇಟ್ ಕರೆಕ್ಟ್ ಎಸ್ ಪಿ ಟು ಹೈಬ್ರಿಡ್ ಆಯ್ತು ಕರೆಕ್ಟಾ ಮತ್ತೆ ರೇಟ್ ಈಸ್ ಈಕ್ವಲ್ ಟು ಕೆ ಇನ್ ಟು ಕಾನ್ಸಂಟ್ರೇಷನ್ ದಿ ಆಲ್ಕಲ್ ಅಲೈಡ್ ಕರೆಕ್ಟಾ ಫಸ್ಟ್ ಸ್ಟೆಪ್ ಅಲ್ಲಿ ಕರೆಕ್ಟಾ ಡಸ್ ನಾಟ್ ಡಿಪೆಂಡ್ ಆನ್ ದಿ ಆಲ್ಕಲಿ ಆಲ್ಕಲಿ ಮೇಲೆ ಡಿಪೆಂಡ್ ಆಗಲ್ಲ ಕರೆಕ್ಟ್ ಸೊ ದಟ್ಸ್ ವೈ ಇಸ್ ಎಸ್ ಎನ್ ಒನ್ ಓನ್ಲಿ ಆಲ್ಕಲ್ ಅಲೈಡ್ ಮೇಲೆ ಕಾನ್ಸಂಟ್ರೇಟ್ ಮಾಡುದು ಓಕೆ ಸೊ ಥರ್ಡ್ ಒನ್ ದಿ ರಾಂಗ್ ಆಪ್ಷನ್ ರೇಟ್ ಆಫ್ ರಿಯಾಕ್ಷನ್ ಡಬಲ್ ವಿತ್ ದ ಕಾನ್ಸಂಟ್ರೇಷನ್ ದಿ ಟರ್ಷಿಯರಿ ಬ್ಯೂಟೈಲ್ ಬ್ರೋಮೈಡ್ ಇಸ್ ಡಬಲ್ ಅಂದ್ರೆ ಇದು ಆಲ್ಕಲ್ ಅಲೈಡ್
So, as the constant alkali lead increase, the rate also increase. The double mod vaga, rate urukta double agate. Correct? So, wrong statement is option number 3. Correct? Right? Next question. Methane can be, CH4 can be converted to ethane. Andre, CH3 single mod, CH3 agbeko, double agbeko. Correct? Adakke. First option nodi, chlorination followed by alcoholic age. Alcoholic age iruvaga dehydrohalination product enagbeku, alkene agbeku. Idu alkene alla, idu alkene, ethane idu alkene. Correct? Aqueous KOH ಆಗಿ ಫೈನಲಿ ಈಕ್ವೇಟ್ ಮಾಡೋ ಏನು ಬರುತ್ತೆ ಆಲ್ಕೋಹಾಲ್ ಬಂದ್ಬಿಡುತ್ತೆ ಕರೆಕ್ಟಾ ನೆನಪಿದೆಯಾ ರೈಟ್ ಸೊ ಅದಕ್ಕೆ ನಾನು ಥರ್ಡ್ ಆಪ್ಷನ್ ನೋಡಿ ಥರ್ಡ್ ಆಪ್ಷನ್ ಏನು ಹೇಳ್ತಾರೆ ಅವರು ಮೀಥೇನ್ ತೊಗೊಳ್ಳಿ ಅದನ್ನ ಕ್ಲೋರಿನೇಷನ್ ಮಾಡಿ ನಮ್ಗೆ ಏನು ಬರುತ್ತೆ ಮೀಥೈಲ್ ಕ್ಲೋರೈಡ್ ಬರುತ್ತೆ ಕರೆಕ್ಟಾ ದೆನ್ ಸಬ್ಜೆಕ್ಟೆಡ್ ಟು ವರ್ಡ್ಸ್ ರಿಯಾಕ್ಷನ್ ವರ್ಡ್ಸ್ ರಿಯಾಕ್ಷನ್ ಅಂದ್ರೆ ಏನು ಸೋಡಿಯಂ ಮೆಟಲ್ ಬರಬೇಕು ಅಂದ್ರೆ ಈ ಎರಡು ಮೀಥೈಲ್ ಕ್ಲೋರೈಡ್ ರಿಯಾಕ್ಷನ್ ಸೋಡಿಯಂ ಮೆಟಲ್ ಏನಾಗುತ್ತೆ ಅಂದ್ರೆ ವಿಲ್ ಗೆಟ್ ಸಿ ಎ ತ್ರೀ ಸಿಂಗಲ್ ಬಾಂಡ್ ಸಿ ಎ ತ್ರೀ ಬರುತ್ತೆ ಅದೇ ಸೈಡ್ ಪ್ರೊಡಕ್ಟ್ ಟು ಮೋಲ್ಸ್ ಆಫ್ ದಿ ಸೋಡಿಯಂ ಕ್ಲೋರೈಡ್ ಆಗುತ್ತೆ ಅದಕ್ಕೆ ಆನ್ಸರ್ ಯಾವುದು ಆಪ್ಷನ್ ನಂಬರ್ 3 ಇಸ್ ದಿ ಆನ್ಸರ್ ಅಲ್ವಾ ರೈಟ್ ಯಾ ಕ್ವೆಶನ್ ನಂಬರ್ 13 ಇಲ್ಲಿ ಸೈಕ್ಲೋ ಎಕ್ಸಲ್ ಬ್ರೋಮೈಡ್ ಕೊಟ್ಟಿದ್ದಾರೆ ಅಂದ್ರೆ ಇದು ಲೈಕ್ ಆರ್ ಬಿ ಆರ್ ಓಕೆ ರಿಯಾಕ್ಟ್ಸ್ ದಿ ಮೆಗ್ನೀಷಿಯಂ ಮೆಟಲ್ ಆಗ ಏನಾಗ್ತದೆ ಎ ಕಾಂಪೌಂಡ್ ಅದು ಆರ್ ಎಂ ಜಿ ಬಿ ಆರ್ ಆಗಬೇಕು ಗ್ರಿಗ್ನಾನೇಟ್ ಆರ್ ಮೈನಸ್ ಎಂ ಜಿ ಬಿ ಆರ್ ಪ್ಲಸ್ ಕರೆಕ್ಟಾ ಸಿಮಿಲರ್ ರಿಯಾಕ್ಷನ್ ಸಾಲ್ವ್ ಮಾಡಿದ್ವಿ ಅಲ್ಲಿ ವಾಟರ್ ಏನಾಗ್ತದೆ ಗ್ರಿಗ್ನಾನ್ ರಿಯಾಜೆಂಟ್ ಇರುವಾಗ ವಾಟರ್ ಆರ್ ಮೈನಸ್ ಕಂಬೈನ್ ದಿ ಆರ್ ಎಚ್ ಕರೆಕ್ಟಾ ಆದ್ರೆ ಹೈಡ್ರೋಕಾರ್ಬನ್ ಆಗುತ್ತೆ ಮತ್ತೆ ಮೆಗ್ನೀಷಿಯಂ ಸಾಲ್ಟ್ ಬಂದ್ಬಿಡುತ್ತೆ ಟೂ ವ್ಯಾಲೆನ್ಸಿ ಕರೆಕ್ಟಾ ಇಲ್ಲೇನಾಗುತ್ತೆ ಅಂದ್ರೆ ಎ ಅಂದ್ರೆ ಇಲ್ಲಿ ಎ ಅಂದ್ರೆ ಇದು ಸೈಕ್ಲೋ ಎಕ್ಸಿಲ್ ಎಂ ಜಿ ಬಿ ಆರ್ ಆಗುತ್ತೆ ಕರೆಕ್ಟಾ ದಿಸ್ ಇಸ್ ನೆಗೆಟಿವ್ಲಿ ಚಾರ್ಜ್ ದಿಸ್ ಕಾರ್ಬನ್ ಇಸ್ ನೆಗೆಟಿವ್ ಚಾರ್ಜ್ ಎಂ ಜಿ ಬಿ ಆರ್ ಪ್ಲಸ್ ಆಗುತ್ತೆ ಮತ್ತೆ ಇಲ್ಲಿ ಎಚ್ ಪ್ಲಸ್ ಮತ್ತೆ ಓ ಎಚ್ ಮೈನಸ್ ತೆಗೆದುಕೊಂಡಾಗ ಓಕೆ ಸೊ ಸೈಕ್ಲೋ ಎಕ್ಸಿಲ್ ಏನ್ ಮಾಡ್ತದೆ ಅಂದ್ರೆ ಹೈಡ್ರೋಜನ್ ತೆಗೆದುಕೊಳ್ತದೆ ದಿಸ್ ಇಸ್ ನಥಿಂಗ್ ಬಟ್ ಸೈಕ್ಲೋ ಎಕ್ಸಿಲ್ ಇಟ್ಸ್ ಕರೆಕ್ಟಾ ಪ್ಲಸ್ ಮೆಗ್ನೀಷಿಯಂ ಸಾಲ್ಟ್ ಬರುತ್ತೆ ಮೆಗ್ನೀಷಿಯಂ ವಿತ್ ಓ ಎಚ್ ಮತ್ತೆ ಬಿ ಆರ್ ಆಗುತ್ತೆ ಕರೆಕ್ಟಾ ಸೊ ದಿ ಆನ್ಸರ್ ಇಸ್ ಆಪ್ಷನ್ ನಂಬರ್ ಎ ರೈಟ್ ರಿಯಾಕ್ಟಿವಿಟಿ ಆರ್ಡರ್ ಆಫ್ ದಿ ಹಲೈಡ್ಸ್ ಆನ್ ದಿ ಡಿ ಹೈಡ್ರೋ ಹಾಲೋಜಿನೇಷನ್ ಎಲ್ಲ ಕಾಂಪೌಂಡ್ ಅಲ್ಲಿ ಆರ್ ಸೇಮ್ ಹಾಲೋಜಿನ್ ಮಾತ್ರ ಚೇಂಜ್ ಆಗುತ್ತೆ ಕರೆಕ್ಟಾ ಯಾವ ಹಾಲೋಜಿನ್ ಬೇಗ ರಿಮೂವ್ ಮಾಡ್ಲಿಕ್ಕೆ ಆಗುತ್ತೆ ಕಾರ್ಬನ್ ಆಟಮ್ ಇಂದ ನೋಡಿ ಕಾರ್ಬನ್ ಫ್ಲೋರಿನ್ ಬಾಂಡ್ ಇದೆ ಕಾರ್ಬನ್ ಕ್ಲೋರಿನ್ ಬಾಂಡ್ ಇದೆ ಕಾರ್ಬನ್ ಬ್ರೋಮಿನ್ ಬಾಂಡ್ ಇದೆ ಕಾರ್ಬನ್ ಅಯೋಡಿನ್ ಬಾಂಡ್ ಇದೆ As the size of the halogen atom goes on increase, the bond length increase aagutade. Bond length increase aagu enagutade. Bond can be easily broken. So dehydrohalogenation bega aagutte. Agadre answer yavudu aagbeku? Option number 4 aagbeku. Iodide can be easily removed, then Ba, then Cl, then fluorides. Okay, right? Fourth one is here. Next question. In the following reaction, we have to identify what is C. Okay? C find out maadbeku actually. Now, This is the methyl bromide reaction K plus mathe CN minus. Yen agutte nucleoly substitution CH3CN agutte correct ah? Mathe H3O plus and koduvaga hydrolysis kottidare. Cyanides and hydrolysis madoga yen agutte nenpidya? So idu CH3COOH agutte plus ammonia agutte side product correct ah? Adranantara lithium aluminum hydride kottidare. Lithium aluminum hydride is the strongest reducing agent. Now ಕಾರ್ಬಾಕ್ಸಿಲಿಕ್ ಆಸಿಡ್ ಡೈರೆಕ್ಟ್ಲಿ ಗಿವ್ಸ್ ಕರೆಸ್ಪಾಂಡಿಂಗ್ ಪ್ರೈಮರಿ ಆಲ್ಕೋಹಾಲ್ ಪ್ರೈಮರಿ ಆಲ್ಕೋಹಾಲ್ ಬರುತ್ತೆ ಕಾರ್ಬಾಕ್ಸಿಲಿಕ್ ಆಸಿಡ್ ಓಕೆ ಯಾವುದಕ್ಕೆ ಟ್ರೀಟ್ ಮಾಡುವಾಗ ಸ್ಟ್ರಾಂಗೆಸ್ಟ್ ರಿಡ್ಯೂಸಿಂಗ್ ಏನ ಲಿಥಿಯಂ ಅಲ್ಯುಮಿನೈಡ್ ಅಂದ್ರೆ ನಂಬರ್ ಆಫ್ ಕಾರ್ಬನೇಟ್ ರಿಮೈನ್ ದ ಸೇಮ್ ಬಟ್ ಇಲ್ ಕನ್ವರ್ಟ್ ಟು ಆಲ್ಕೋಹಾಲ್ ಅಂದ್ರೆ ಇದು ಸಿ ಎಚ್ 3 ಆಗಬೇಕು ಇದು ಸಿ ಎಚ್ 2 ಆಗಬೇಕು ಅಂದ್ರೆ ಇದು ಈಥಲ್ ಆಲ್ಕೋಹಾಲ್ ಆಯ್ತು ಎರಡು ಕಾರ್ಬನೇಟ್ ಇರುವಾಗ ಸೊ ಹಾಗಾದ್ರೆ ಆನ್ಸರ್ ಯಾವುದು ಆಪ್ಷನ್ ನಂಬರ್ 3 ಓಕೆ ಫೈನ್ ಯಾ ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಆರ್ ಡಿ ಕೆಮಿಸ್ಟ್ರಿ ಯೂಟ್ಯೂಬ್ ಚಾನೆಲ್ Telegram channel and please do follow on RD Chemistry Instagram account and please also write on the comments like and share this video thank you have a nice day